ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಮೇಖಲಾ, ನಾನು poojas.in ಇಂದ. ನನ್ನ ಕೆಲವು ವಿಡಿಯೋಸ್ ನೀವು ನೋಡ್ತಾ ಬಂದಿರ್ಬೋದು. ಇಂಗ್ಲೀಷಲ್ಲಿ ನಾನು ಮಾಡಿದ್ದೆ ಮಧುರೈ ವೀರನ್ ಬಗ್ಗೆ. ಅದಕ್ಕೆ ಅಂದರೆ ಕಾಮನ್ ಆಗಿ ಬೆಳಗ್ಗೆ ಎದ್ದಾಗಿಂದ ರಾತ್ರಿ ಮಲಗೋ ತನಕ ಜನರಿಗೆ ಏನೆಲ್ಲ ತೊಂದರೆಗಳಿರುತ್ತೋ ಆ ತೊಂದರೆಗಳ ಪರಿಹಾರಕ್ಕೆ ಇತ್ತೀಚೆಗೆ ನಾ ಕಂಡು ಬಂದಂಗೆ ಮಧುರೈ ವೀರನ್ ಪೂಜೆ ಮಾಡೋದು ತುಂಬ ವಿಶೇಷವಾಗಿ ಅವ್ರಿಗೆ ಒಳ್ಳೆ ಫಲ ಕೊಡ್ತಾ ಇದೆ ಅಂತ. ಈಗ ಒಳ್ಳೆ ಫಲ ಎದ್ದಾಗಿಂದ ರಾತ್ರಿ ತನಕ ಏನದು ಸಮಸ್ಯೆಗಳು ಅಂತಂದಾಗ, ಸಾಮಾನ್ಯವಾಗಿ ಚಿಕ್ಕ ಚಿಕ್ಕ ವಿಚಾರಗಳು, ಪದೇ ಪದೇ ಪೆಟ್ ಮಾಡ್ಕೊಳ್ಳೋದು, ಏನೋ ಅಲ್ಲಿ ಇಲ್ಲಿ ತಗಲ್ಸ್ಕೊಂಡು ದೃಷ್ಟಿ ಆಯಿತು ಅಂತ. ಸೊ ಅವಾಗ ಹೇಳ್ತೀವಿ, ಮನೇಲೆಲ್ಲ ಹೇಳ್ತಾರೆ, ಅಯ್ಯೋ ಏನು ಸುಮ್ಮನೆ ಅವಾಗಿಂದ ಏನೋ ಏಟಾಗ್ತಾ ಇದೆ, ಏನೋ ತಾಕಿಸ್ಕೊಂಬಿಟ್ನ, ಏನು ಅಂತ ಗೊತ್ತಿಲ್ಲ, ಎಲ್ಲೋ ದಾರಿಲಿ ದೃಷ್ಟಿ ಏನಾದರೂ ತೆಗೆದಿಟ್ಟಿದ್ದನ್ನ ನಾನು ತುಳಿದ್ಬಿಟ್ನ ಅಂತೆಲ್ಲ ನಮಗೆ ಮನಸ್ಸಲ್ಲಿ ಸಂಶಯ ಬರ್ಬೋದು. ದೊಡ್ಡವ್ರು ಹೇಳ್ತಾರೆ, ಬಾ ಒಂದು ದೃಷ್ಟಿ ತೆಗಿತೀನಿ ಅಂತ. ಅಂಥ ಟೈಮಲ್ಲಿ ಮಧುರೈ ವೀರನ್ಗೆ ಪೂಜೆ ಮಾಡಿ ನಾವು ಅವ್ರದ್ದು ಒಂದು ದಾರ ಸಿಗತ್ತೆ, ಅದು ವಿಶೇಷವಾದ ದಾರ. ಆ ದಾರನ ನಾವು ಕೈಯಲ್ಲಿ ಕಟ್ಕೊಂಡಾಗ ನಮಗೆ ರಕ್ಷಣೆ, ಯಾಕೆಂದ್ರೆ ಅದು ಪೂಜೆ ಮಾಡಿ ಅವ್ರ ಪಾದದಲ್ಲಿ ಇಟ್ಟು ಕೊಡುವಂತಹ ದಾರ. ಸೊ ಅದನ್ನು ನಾವು ಕೈಯಲ್ಲಿ ಕಟ್ಕೊಂಡಾಗ, ನಮ್ಮ ಗಂಡಸರೆಲ್ಲ ಬಲಗೈಯಲ್ಲಿ, ಹೆಂಗಸರು ಎಡಗೈಯಲ್ಲಿ ಕಟ್ಕೊಂಡಾಗ ತುಂಬ ವಿಶೇಷವಾಗಿ ನಮಗೆ ರಕ್ಷಣೆ ನೀಡುತ್ತೆ. ಯಾವಾಗ್ಲೂ ಏನಾದರೂ ಬೈ ಚಾನ್ಸ್ ಹತ್ರ ತುಳಿದ್ರು ಕೂಡ ನಮಗೇನು ಅಫೆಕ್ಟ್ ಆಗಲ್ಲ. ಇದು ಒಂದು. ಹಾಗೆ ಕೆಲವು ಸತಿ ಏನಾಗತ್ತೆ ಅಂದ್ರೆ, ನಾವು ಯಾರಿಗೋ ಸಾಲ ಕೊಟ್ಟಿರ್ತೀವಿ, ಅವ್ರು ನಮಗೆ ವಾಪಸ್ ರಿಟರ್ನ್ ಸಾಲ ಕೊಡಕ್ಕೆ ಇಷ್ಟಪಡಲ್ಲ. ಅದಕ್ಕೆ ನಮ್ಮ ಮೇಲೆ ಮಾಯಾಮಾಟ ಮಂತ್ರ ಮಾಡಿಸಿ ಕೆಲವು ಸತಿ ಏನ್ ಮಾಡ್ತಾರೆ ಅಂದ್ರೆ, ನಾವು ಎಷ್ಟೇ ಒಂದು ಕೇಳಿ ಪ್ರಯತ್ನ ಮಾಡಿ ಒಳ್ಳೆ ಮನಸ್ಸಲ್ಲಿ ಅವ್ರ ಹತ್ರ ಚೆನ್ನಾಗಿ ಮಾತಾಡ್ಕೊಂಡು ರಫ್ ಆಗಿ ಹ್ಯಾಂಡಲ್ ಮಾಡಿದೆ, ನಮ್ಮ ದುಡ್ಡು ನಮ್ಗೆ ವಾಪಸ್ ಕೊಡಿ ಅಂತ ಹೇಳಿದ್ರು, ಅವ್ರಿಗೆ ಎಷ್ಟು ಇದಿರುತ್ತೆ, ನ್ಯಾಕ್ ಇರುತ್ತೆ ಅಂದ್ರೆ, ಬ್ಲ್ಯಾಕ್ ಮ್ಯಾಜಿಕ್ ಎಲ್ಲ ಮಾಡಿ ದುರ್ಬುದ್ಧಿ, ನ್ಯಾಕ್ಗಿಂತ ದುರ್ಬುದ್ಧಿ ಎಷ್ಟಿರುತ್ತೆ ಅಂದ್ರೆ, ಅವರು ನಮ್ಮ ಮೇಲೇನೆ ಪ್ರಯೋಗಗಳು ಮಾಡಿ ಬ್ಲ್ಯಾಕ್ ಮ್ಯಾಜಿಕ್ ಎಲ್ಲ ಮಾಡಿ ಕೊನೆಗೆ ನಮಗೆ ಅವ್ರಿಗೆ ಕೇಳದಿರೋ ಹಂಗೆ ಮಾಡ್ತಾರೆ. ಇಲ್ಲ, ನಮ್ಮದೇ ಪ್ರಾಬ್ಲಮ್ಸ್ ಎಷ್ಟಿರುತ್ತೆ ಅಂದರೆ, ಅದನ್ನು ನಮ್ಮನ್ನು ಆ ಪ್ರಾಬ್ಲಮ್ಸ್ ಎಲ್ಲ ಬ್ಯುಸಿಯಾಗಿಟ್ಬಿಟ್ಟು ಅವ್ರನ್ನ ಕೇಳಬೇಕು ಅಂತ ಕೂಡ ನಮ್ಗೆ ಹೊಳೆಯಲ್ಲ. ಆ ಥರ ಬುದ್ಧಿಮಂದ ಮಾಡೋದು ಇದೆಲ್ಲ ಮಾಡ್ತಾರೆ. ಇಂಥದಕ್ಕೂ ತುಂಬ ಹೆಲ್ಪ್ ಆಗುತ್ತೆ. ಈಗ ಯಾವುದೇ ಥರ ಪ್ರಯೋಗ ಆದ್ರೂ, ಬ್ಲ್ಯಾಕ್ ಮ್ಯಾಜಿಕ್ ಯಾವ ರೀತಿಲಿ ಇದ್ರು ಕೂಡ, ಈ ಮಧುರೈ ವೀರನ್ ಪೂಜೆ ಮತ್ತು ಮಧುರೈ ವೀರನ್ದು ರಕ್ಷೆ ದಾರ ತುಂಬನೇ ವಿಶೇಷ. ನೀವು ಇಂಗ್ಲಿಷ್ ವಿಡಿಯೋಲಿ ಆಲ್ರೆಡಿ ನೋಡಿರ್ತೀರ, ಮಧುರೈ ವೀರನಿಗೆ ವಿಭೂತಿ ಪೂಜೆ ಮಾಡ್ತೀವಿ, ಸೂಕ್ಷ್ಮ ಪೂಜೆ ಅಂತ ಸುಮಾರು ವೆರೈಟಿ ಇದೆ. ಅಂದರೆ ವೆರೈಟಿ ಅಂತ ಯಾಕೆ ಹೇಳ್ತೀನಿ ಅಂದರೆ, ನಮ್ಮ ಸಮಸ್ಯೆಗೆ ತಕ್ಕಂತೆ ನಾವು ಯಾವ ಥರ ಶ್ರಮ ಪಡಬೇಕು ಅನ್ನೋದು ಅದರಲ್ಲಿದೆ. ಸೊ ನಾವು ದೇವಸ್ಥಾನಕ್ಕೆ ಹೇಳಿ ತಮಿಳ್ನಾಡಲ್ಲಿ ಮಾಡಿಸೋವಂಥದ್ದು. ಸೊ ಇಲ್ಲಿ ಏನಾಗುತ್ತೆ ಅಂತಂದರೆ, ಈ ಮಕ್ಕಳು ಹಠ ಮಾಡಿ ಚಂಡಿತನ ಹೇಳಿದ ಮಾತು ಕೇಳಲ್ಲ, ಓದಲ್ಲ, ಮೂರು ಹೊತ್ತು ಟಿ ವಿ ಮುಂದೆ ಕುತ್ಕೊಂಡಿರೋದು, ವಿಡಿಯೋ ಗೇಮ್ ಆಡೋದು, ಏನು ಓದ್ತೀಯಾ ಮುಂದೆ ಏನು ಮಾಡ್ತೀಯಾ ಅಂದಾಗ ಅವ್ರಿಗೆ ಹೇಳಕ್ಕೆ ಗೊತ್ತಿಲ್ಲ, ಅಥವಾ ತುಂಬ ಆರ್ಗ್ಯುಮೆಂಟೇಟಿವ್ ಆಗಿ ನಾವೇನಾದ್ರು ಹೇಳಿದ್ರೆ ಏತಿ ಅಂದರೆ ಪ್ರೀತಿ ಅಂತ ಹೇಳೋದು, ಹೀಗೆಲ್ಲ ಮಕ್ಕಳು ತುಂಬ ಹಠ ಮಾಡಿದಾಗಲೂ ಕೂಡ ಮಧುರೈ ವೀರನಿಗೆ ಪೂಜೆ ಮಾಡಿ ನಾವು ದಾರ ಕಟ್ಟಿ ಕುಂಕುಮ ವಿಭೂತಿ ಪ್ರಸಾದ ಏನು ಬರುತ್ತೋ, ವಿಶೇಷವಾಗಿ ವಿಭೂತಿನೇ, ಅದನ್ನು ನಾವು ಹಚ್ತಾ ಬಂದಾಗ ಮಕ್ಕಳಿಗೆ ಅವ್ರಿಗೆ ತನಗ್ತಾನೇ ತಿಳುವಳಿಕೆ ಬಂದು ತಂದೆ ತಾಯಿ ಅಂದರೆ ಗೌರವ, ಪ್ರೀತಿ ಮರ್ಯಾದೆಯಿಂದ ವರ್ತನೆ ಮಾಡೋದು, ಗುರು ಹಿರಿಯರು ಒಳ್ಳೆಯವರು ದೊಡ್ಡವರು ಅಂತಂದಾಗ ನಾವು ಒಳ್ಳೆ ಸ್ವಭಾವದಲ್ಲಿ ಚೆನ್ನಾಗಿ ತಗ್ಗಿ ಬಗ್ಗಿ ನಡೆಯುವಂಥದ್ದು, ಇವೆಲ್ಲ ಒಳ್ಳೆ ಗುಣಗಳು, ಸತ್ವ ಗುಣಗಳನ್ನ ಅವ್ರು ಪಡ್ಕೋತಾರೆ. ಈಗ ಸಮಯ ಅಂತ ಸಂದರ್ಭ ಎಷ್ಟು ದಿನ ಆಗತ್ತೆ ಅಂತ ನಾವು ನೋಡಿದಾಗ ಒಬ್ರೊಬ್ರಿಗೆ ಒಂದಂತರ. ಈಗ ಎಷ್ಟೋ ಸತಿ ಏನಾಗತ್ತೆ ಅಂದ್ರೆ, ಕೆಲವ್ರಿಗೆ ಈರ್ಷೆ ಭಾವನೆ ಇರೋದು, ಹೇಗಿದ್ದ, ಹೇಗ್ ಬೆಳೆದ, ಏನು ಏನಕ್ಕೆ ಏನ್ ಮಾಡ್ತಾ ಇದ್ದಾನೆ ಅಂತ ಅವ್ನು ಇಷ್ಟೊಂದು ಧನ ಸಂಪಾದನೆ ಮಾಡಿದ್ದಾನೆ, ಹಾಗೆ ಹೀಗೆ ಅಂತೇಳಿ ಹೊಟ್ಟೆ ಕಿಚ್ಚಿರೋರು ಕೂಡ ತುಂಬಾ ಹೊಟ್ಟೆ ಕಿಚ್ಚು ಪಡ್ತಾರೆ. ಅವ್ರು ಏನು ಮಾಡ್ಬೇಕಾಗಿಲ್ಲ, ನಮ್ಗೆ ಪ್ರಯೋಗ ಇಲ್ದೇನೆ ಅವ್ರ ಹೊಟ್ಟೆ ಕಿಚ್ಚ ಸಾಕು. ನಮ್ಗೆ ಎಷ್ಟು ಎಫೆಕ್ಟ್ ಆಗತ್ತೆ ಅಂದ್ರೆ, ನಾವು ಇದ್ದಕ್ಕಿದ್ದಂಗೆ ಹುಷಾರು ತಪ್ಪಿಬಿಡ್ತೀವಿ, ಆಸಕ್ತಿ ಹೋಗುತ್ತೆ ಕೆಲಸದ ಮೇಲೆ, ಇಲ್ಲ ಒಂದು ಕೆಲ್ಸಕ್ಕೆ 10 ಸತಿ ಓಡಾಡೋ ಹಾಗಾಗಿ ಹೋಗುತ್ತೆ. ಆವಾಗ ನಾವು ಅನ್ಕೋತೀವಿ, ಏನಿದು ಇಷ್ಟು ಸತಿ ಓಡಾಡಿ ಮಾಡ್ತಾ ಇದೀವಿ, ಮುಂಚೆ ತಕ್ಷಣ ಕಾರ್ಯಸಿದ್ಧಿ ಆಗ್ತಾ ಇತ್ತಲ್ಲ, ಇವಾಗ ಏನಾಯ್ತು ನನಗೆ, ನನ್ನ ಬಿಸ್ನೆಸ್ಗೆ ಏನಾಯ್ತು ಅಂತ ಹೇಳಿ ಕೆಲವು ಸತಿ ನಮಗೆ ತುಂಬ ಅನ್ಸುತ್ತೆ. ಆವಾಗಲೂ ಕೂಡ ಮಧುರೈ ವೀರನ್ ಪೂಜೆ ಮಾಡಿಸಿ ನಾವು ರಕ್ಷೆ ದಾರ ತಗೋಬೋದು ಅಥವಾ ವಿಭೂತಿ ತಗೋಬೋದು. ಈಗ ಇನ್ನೊಂದೇನಾಗತ್ತೆ, ಕೆಲವು ಸಮಸ್ಯೆಗಳು ಅಂದಾಗ, ಆಫೀಸಲ್ಲಿ ನಾವು ತುಂಬ ಶ್ರಮ ಪಟ್ಟು ಕೆಲಸ ಮಾಡ್ತೀವಿ, ಎಲ್ಲ ಕೆಲಸ ನಾವೇ ಮಾಡೋದು, ಹೆಸರು ಕೀರ್ತಿ ಇನ್ಯಾರಿಗೋ ಬರುತ್ತೆ. ಸೊ ಅವಾಗ ಅನ್ಕೋತೀವಿ, ಎಷ್ಟು ಮಾಡಿ ಪ್ರಯೋಜನ ಏನು ನನಗೆ, ಒಂದು ರೆಕಗ್ನಿಷನ್ ಇಲ್ಲ, ನನ್ನ ಬಾಸ್ ನನಗೆ ಶಬಾಷ್ ಅಂತ ಹೇಳಲಿಲ್ಲ, ಹೋಗ್ಲಿ ಶಬಾಷ್ ಹೇಳಿದ್ರು ಪರವಾಗಿಲ್ಲ, ಅಟ್ಲೀಸ್ಟ್ ಅದಕ್ಕೆ ತಕ್ಕಂತೆ ಸಂಬಳ ಇನ್ಕ್ರೀಸ್ ಮಾಡಿದ್ರೆ ಅದು ಮಾಡಿಲ್ಲ, ಏನು ಆಗ್ತಾ ಇದೆ ಅಂತ ಗೊತ್ತಿಲ್ಲ ಅಂದಾಗಲೂ ಮಧುರೈ ವೀರನ್ ಪೂಜೆ ನಮ್ಗೆ ಹೆಲ್ಪ್ ಆಗುತ್ತೆ. ಯಾಕೆಂದ್ರೆ ಬೇರೆಯವ್ರಿಗೆ ಅದು ತಿಳುವಳಿಕೆ ಬಂದು, ಇಲ್ಲ ಇವರು ಕೆಲಸ ಮಾಡ್ತಾ ಇದ್ದಾರೆ, ನೀನು ಗಮನಿಸಿಲ್ಲ, ನೀನು ನೋಡು ಅಂತ ಹೇಳಿ ಮಧುರೈ ವೀರನ್ ಏನ್ ಮಾಡ್ತಾರೆ, ನಮ್ಮ ಕಡೆಗೆ ಅವರ ಒಳ್ಳೆ ಗಮನ ದೃಷ್ಟಿನ ನಮ್ಗೆ ಹರಿಸ್ತಾರೆ.
ಈಗ ಮಧುರವೀರನ್ ಯಾರು ಅಂತ ನಾನು ಆಲ್ರೆಡಿ ಹೇಳಿದ್ದೀನಿ ಇಂಗ್ಲಿಷ್ ವಿಡಿಯೋಲಿ. ಮತ್ತೆ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂತ, ಅವರು ಕಾವಲ್ ದೇವರು, ಅವರು ಗ್ರಾಮ ದೇವರ ಥರ ಒಂದು ನಮ್ಮ ಒಂದು ಗ್ರಾಮನ ಕಾವಲು ಕಾಯುವಂಥವ್ರು. ಆದರೆ ಅದು ಬರೀ ಗ್ರಾಮಕ್ಕೆ ತಕ್ಕಂತೆ ಅಂತ ನಾವು ತಗೋಬಾರ್ದು, ಯಾಕೆಂದರೆ ಅವರ ಡೈಮೆನ್ಷನ್, ಅವರ ವಲಯನೇ ಬೇರೆ, ನಮ್ಮ ಭೂಲೋಕದ ವಲಯ ಅಂತ ತಗೋಬೋದು. ಬರೀ ತಮಿಳ್ನಾಡು ಮಾತ್ರ ಮಾಡ್ತಾರೆ ಅನ್ನೋದೆಲ್ಲ ನಮ್ಮ ಒಂದು ಭ್ರಮೆ ಭ್ರಾಂತಿ ಅಷ್ಟೆ, ನಾವು ಅನ್ಕೊಂಡಿರುವಂಥ ಮೂಢನಂಬಿಕೆ. ಭೂಲೋಕಕ್ಕೆ ಬಂದಮೇಲೆ ಈ ಭೂಮಿ ಪ್ರದೇಶದಲ್ಲಿ ಯಾರು ಅವ್ರನ್ನ ನಂಬ್ತಾರೋ, ಅವ್ರಿಗೆ ಏನು ಇಷ್ಟನೋ ಅದನ್ನು ಸಮರ್ಪಣೆ ಮಾಡ್ತಾರೋ, ಆ ತಾಂತ್ರಿಕ ಪೂಜಾ ವಿಧಿಗಳನ್ನ ಕರೆಕ್ಟಾಗಿ ಫಾಲೋ ಮಾಡಿ ಮಾಡಿಸ್ತಾರೋ, ಅವ್ರಿಗೆ ಫಲ ಖಂಡಿತವಾಗ್ಲೂ ಸಿಗತ್ತೆ. ಯಾಕೆಂದರೆ ಅವರು ಯಾವಾಗಲೂ ಒಂದು ಶಕ್ತಿಯ ಪ್ರತೀಕ, ಧೈರ್ಯದ ಪ್ರತೀಕ, ಸಾಹಸದ ಪ್ರತೀಕ. ಮತ್ತು ಮುಖ್ಯವಾಗಿ ಏನಂದರೆ ಅವ್ರು ಯಾವಾಗಲೂ ಕೈಯಲ್ಲಿ ಕತ್ತಿ ಹಿಡ್ಕೊಂಡಿದ್ರು ಕೂಡ ಹಾರ್ಟಲ್ಲಿ, ಅಂದರೆ ಅವರ ಮನಸ್ಸಿನಲ್ಲಿ, ಹೃದಯದಲ್ಲಿ ಒಂದು ಕೈಂಡ್ನೆಸ್, ಮೃದುತ್ವ ಇದ್ದೇ ಇದೆ. ನ್ಯಾಯ ಎಲ್ಲಿದೆಯೋ ಅಲ್ಲಿ ಖಂಡಿತವಾಗ್ಲೂ ಅವರು ರಕ್ಷಣೆ ಮಾಡೇ ಮಾಡ್ತಾರೆ. ಅನ್ಯಾಯವಾಗಿ ನಾನು ಇನ್ನೊಬ್ರಿಗೆ ಕೆಟ್ಟದಾಗ್ಲಿ ಮಾಡಬೇಕು ಅಂದಾಗ ನಾವು ಮಧುರವೀರನ್ನ ಕೇಳಿದ್ರೆ ಅವ್ರು ಮಾಡೋದಿಲ್ಲ. ನೀವೇನೇ ಕೊಟ್ಟರು ಅವ್ರಿಗೆ, ಏನೇ ಇಷ್ಟ, ಇದು ಯಾವುದೇ ಥರ ಪೂಜೆ ಮಾಡಿದ್ರು ನ್ಯಾಯ ನಿಮ್ಮ ಕಡೆ ಇಲ್ಲ ಅಂದರೆ ಅವ್ರು ಖಂಡಿತವಾಗ್ಲೂ ನಿಮಗೆ ಏನು ಮಾಡೋಕ್ಕಾಗಲ್ಲ. ಅವರು ನ್ಯಾಯಬದ್ಧವಾಗಿ ಏನೇ ನೀವು ಕೇಳಿದ್ರು ಅವ್ರು ನಿಮಗೆ ಖಂಡಿತ ದೊರಕಿಸಿ ಕೊಡ್ತಾರೆ ಅಂತ ಹೇಳ್ಬೋದು. ಅಷ್ಟು ವಿಶೇಷ. ನಾನು ಇಮ್ಯಾಜಿನ್ ಮಾಡ್ಕೊಳ್ಳಿ ಎಷ್ಟು ವಿಡಿಯೋ ಮಾಡಾಯ್ತಾಗಲೇ ಮಧುರವೀರನ್ ಬಗ್ಗೆ, ಅವ್ರ ಲೀಲೆಗಳು ಹೇಳೋದು ಎಷ್ಟು ಹೇಳಿದ್ರು ಕಮ್ಮಿ, ಅಷ್ಟು ವ್ಯತ್ಯಾಸ ನನಗೆ ಕಂಡು ಬರ್ತಾ ಇದೆ. ಯಾರಿಗೋ ಫಾರಿನ್ನಲ್ಲಿ ಇರೋರಿಗೆ ವೀಸಾ ಸಿಕ್ಕಿಲ್ಲ ಅಂದ್ರೂ ಕೂಡ ಅವ್ರು ವೀರನ್ನ ಪೂಜೆ ಮಾಡಿಸ್ತಾರೆ, ವೀಸಾ ಸಿಗುತ್ತೆ. ಯಾರಿಗೋ ಒಬ್ರಿಗೆ ಮನೆ ಸಿಕ್ಕಿರಲಿಲ್ಲ, ಮನೆ ಸಿಗಬೇಕು, ನಾನು ಹೊರ ದೇಶದಲ್ಲಿದ್ದೀನಿ, ಅದಕ್ಕೆ ನನಗೆ ಏನು ಮಾಡೋದು ಅಂದಾಗ ಅದಕ್ಕೆ ಮನೆ ಸಿಕ್ತು. ಇನ್ನೂ ಇನ್ನು ಇನ್ನೊಬ್ರಿಗೆ ಏನಾಯ್ತು ಗೊತ್ತಾ, ಅವರು ಫಾರಿನ್ಗೇನೋ ಹೋಗ್ಬಿಟ್ರು, ಅದರಲ್ಲಿ ಸಂಬಳ ಕೊಡೋರು ಇಲ್ಲ, ನಿಮಗೆ ಟ್ಯಾಕ್ಸ್ ನಂಬರ್ ಬರೋ ತನಕ ನಾವು ಸಂಬಳ ಕೊಡೋಕ್ಕಾಗೋದಿಲ್ಲ ಅಂತ ಹೇಳ್ಬಿಟ್ರು. ಇದ್ದಕ್ಕಿದ್ದಂಗೆ ಮನೆಯೆಲ್ಲ ಬಿಟ್ಟು ಅಲ್ಲಿ ಹೋಗಿ ಅಲ್ಲಿ ಅಷ್ಟು ಖರ್ಚು ಮಾಡ್ಕೊಂಡು ಒಬ್ಬರೇ ಹೋಗಿರ್ಬೇಕಾರೆ ಹೆಂಗಸರು ಈ ಥರ ನಾನು ಆದರೆ ಏನು ಮಾಡೋದು ಅಂತ ಯೋಚನೆ ಮಾಡಿ ಒಂದು ವೀರನ ಪೂಜೆ ಮಾಡಿಸಿದ್ರು. ಅವತ್ತಿನ ದಿನವೇ ಅವ್ರಿಗೆ ಅವ್ರ ಬಾಸಿಂದ ಇಮೇಲ್ ಬಂತು, ಏನು ತೊಂದರೆ ಇಲ್ಲ, ನಿಮಗೆ ಟ್ಯಾಕ್ಸ್ ನಂಬರ್ ಎಲ್ಲ ಪ್ರಾಸೆಸ್ ಆಗ್ತಾ ಇದೆ, ನಿಮಗೆ ಇಲ್ಲ ಅಂದ್ರೂ ನಾವು ನಿಮಗೆ ಸಂಬಳ ಬೇರೆ ರೀತಿ ಕೊಡೋಕ್ಕೆ ಪ್ರಯತ್ನ ಮಾಡ್ತೀವಿ, ಇದು ಟ್ಯಾಕ್ಸ್ ನಂಬರ್ ಬಂದಿದ ತಕ್ಷಣ ನಿಮ್ಮ ಅಕೌಂಟ್ಗೆ ಹಾಕ್ತೀವಿ ಅಂತ. ಸೊ ಹೀಗೆ ಅವ್ರಿಗೆ ದಿನ ದಿನ ಒಂದೊಂದು ಮಿರಕಲ್ ಆಗ್ತಾ ಇದೆ. ಅವ್ರ ಪ್ರತಿಯೊಂದು ಬೇಡಿಕೆನೂ ಈಗ ವೀರನ್ನೇ ಕೇಳ್ತಾರೆ. ಈಗ ಈ ಥರ ನಮಗೆ ಅವಾಗ ಇಮ್ಯಾಜಿನ್ ಮಾಡ್ಕೊಳ್ಳಿ, ಯಾವಾಗ ಹಾಗಾದರೆ ಹೊರದೇಶದಲ್ಲಿರೋರಿಗೆ, ಯುರೋಪಲ್ಲಿರೋರಿಗೆ ವೀರನ್ ಹೇಗೆ ಕೆಲಸ ಮಾಡಿದ್ ತಮಿಳ್ನಾಡು ಬಿಟ್ಟು ಅಂತ. ಅದು ತಮಿಳ್ನಾಡು ಆಂಧ್ರ ಅಂತ ಅಲ್ಲ, ಭೂಲೋಕ, ಭೂಮಿ ಸಂಬಂಧ. ಈಗ ಗ್ರಾಮ ದೇವರು ಅಂತಂದರೆ ನಾವು ಅಲ್ಲಿವರೆಗೂ ಅವ್ರಿಗೆ ಶಕ್ತಿ ಇದೆ ಅಂತ ನೋಡಬೇಕು. ಯಾವುದು ಅವ್ರ ಕೈಯಲ್ಲಿ ಆಗೋದಿಲ್ವೋ ಅವ್ರು ನಮಗೆ ಪ್ರೇರಣಾ ಮುಖಾಂತರ ಹೇಳ್ತಾರೆ. ನೀವೀಗ ಇನ್ನೂ ಸ್ವಲ್ಪ ನನ್ನ ಕೈ ಮೀರಿ ಹೋಗುವಂಥದ್ದು ಇಲ್ಲ, ನೀವು ಈಶ್ವರನ ಹತ್ರ ಹೋಗ್ಬೇಕು, ವಿಷ್ಣು ಹತ್ರ ಹೋಗ್ಬೇಕು, ಕಾಳಿ ಹತ್ರ ಹೋಗ್ಬೇಕು ಅಂತ ಹೇಳಿ ಅವ್ರ ಸ್ವಪ್ನದಲ್ಲೋ ಅಥವಾ ನಿಮ್ಮ ಜ್ಯೋತಿಷ್ಯರ ಮೂಲಕನೋ ಅಥವಾ ನಿಮ್ಮ ಅಕ್ಕಪಕ್ಕದಲ್ಲಿರೋರು ವೆಲ್ ವಿಷರ್ಸ್ ಇರ್ತಾರೆ, ಯಾವಾಗಲೂ ನಿಮ್ಗೆ ಒಳ್ಳೇದಾಗ್ಲಿ, ಹಿತೈಷಿಗಳಿರ್ತಾರಲ್ಲ, ಅವ್ರ ಮುಖಾಂತರನೋ ಹೇಳಿಸಿ ನಿಮಗೆ ಒಂದು ಒಳ್ಳೆ ಪ್ರೇರಣೆ ಕೊಡಿಸಿ ನೆಕ್ಸ್ಟ್ ಲೆವೆಲ್ಗೆ ಹೋಗ್ತಾರೆ. ಅವರು ಏನು ಬೇಸಿಕ್ ತಡೆಗಳಿದೆಯೋ ಅದನ್ನೆಲ್ಲ ತೆಗೆದು ಮತ್ತೆ ಮುಂದೆ ನೀವು ಹೋಗಿ ನಿಮ್ಮ ಕೆಲಸ ಆಗತ್ತೆ ಅಂತ ಹೇಳಿ ಒಂದು ಇಂಡಿಕೇಶನ್ ಕೊಡ್ತಾರೆ. ಅವಾಗ ನಾವು ಹುಷಾರಾಗಿ ಜೋಪಾನವಾಗಿ ಆ ದಾರಿಯಲ್ಲಿ ಹೋಗ್ಬೇಕಾಗತ್ತೆ. ಇದೊಂದು ಕೆಲವ್ರಿಗೆ ಆರೋಗ್ಯದ ಸಮಸ್ಯೆ ಅಂತಂದಾಗ ನೀವೇ ನೋಡಿದ್ರಿ ಆ ವಿಡಿಯೋ ಹಿಂದಿನ ವಿಡಿಯೋಲೆಲ್ಲ ಹೇಗೆ ಆರೋಗ್ಯದ ಸಮಸ್ಯೆಗೂ ಕೂಡ ವೀರನ್ನ ಹೆಲ್ಪ್ ಮಾಡಿದ್ದಾರೆ. ಯಾವ ಥರ ಎಲ್ಲ ರೀತಿ ಅನಾರೋಗ್ಯಗಳನ್ನ ಕ್ಯೂರ್ ಮಾಡೋಕ್ಕೆ ವ್ಯವಸ್ಥೆ ಮಾಡಿದ್ದಾರೆ ಅಂತ. ಈ ಥರ ವೀರನ್ ವಿಚಾರ ಮಹಿಮೆ ತಿಳ್ಕೊಂಡವರು ಕೂಡ ಕೆಲವ್ರು ಏನು ಮಾಡಿದ್ರು, ದೇವಸ್ಥಾನಕ್ಕೆ ಕೆಲವು ದಾನಗಳನ್ನ ಕೊಟ್ಟಾಗ ಭಕ್ತರು ಭಕ್ತಾದಿಗಳು ಅವರು ಆ ದಾನನ ಉಪಯೋಗಿಸ್ಕೊಂಡು ಮಾರಾಟ ಮಾಡ್ಕೊಂಡ್ರು ದೇವಸ್ಥಾನದವರು. ಯಾಕೆಂದರೆ ಕೆಲವು ಸತಿ ಭ್ರಮೆ ಭ್ರಾಂತಿ ಮಾಯೆ ಹೇಗಿರುತ್ತೆ ಅಂದರೆ ದಿನಾ ನೋಡಿ ನೋಡಿ ಹಿತ್ತಲ ಗಿಡ ಮದ್ದಲ್ಲ ಅಂತ ಅಲ್ಲಿಯವರೇ ಯಾರೋ ಲೋಕಲ್ ಅವರು ಒಂದು ಸಂಗತಿ ಆಗಿದ್ದು ಹೇಳ್ತಾ ಇದ್ದೀನಿ. ಅವರು ದೇವಸ್ಥಾನಕ್ಕೆ ಕೊಟ್ಟಿದ್ದನ್ನು ಮಾರ್ಕೊಂಬಿಟ್ರು, ನಾನು ಇವತ್ತು ಕೊಡ್ತೀನಿ ವಾಪಸ್ಸು, ನಾಳೆ ವಾಪಸ್ ಕೊಡ್ತೀನಿ, ಏನಾಗತ್ತೆ ಅದು ಅಂತ ಹೇಳಿ ತುಂಬ ಅಸಡ್ಡೆ ಭಾವನೆಯಿಂದ ಮಾರ್ಕೊಂಡ್ರು. ಅವ್ರು ಮಾರ್ಕೊಂಡಿದ್ದು 20,000, ಆದರೆ ಅವ್ರಿಗೆ ಬಂದಿದ್ದ ಹೆಲ್ತ್ ಒಂದು ವಾರದಲ್ಲಿ ಬಂದಿದ್ದ ಹೆಲ್ತ್ ಪ್ರಾಬ್ಲಮ್ಸ್ ಎಷ್ಟು ಹಾಸ್ಪಿಟಲ್ ಬಿಲ್ ಮಾಡ್ತು ಅಂದರೆ ಡಾಕ್ಟ್ರಿಗೆ ಚಿಕಿತ್ಸೆ ಮಾಡೋಕ್ಕಾಗ್ತಾ ಇಲ್ಲ, ಏನು ತೊಂದರೆ ಅಂತ ಡಯಾಗ್ನೋಸ್ ಮಾಡೋಕ್ಕಾಗ್ತಾ ಇಲ್ಲ, ಇವ್ರು ಮಾತ್ರ ಒದ್ದಾಡ್ತಾ ಇದ್ದಾರೆ. ಅಂದರೆ ನೀವು ಅರ್ಥ ಮಾಡ್ಕೋಬೇಕು, ಇನ್ಸ್ಟೆಂಟ್ ರಿಸಲ್ಟ್ಸ್ ಬರುವಂಥದ್ದು ಹೇಗಿದೆಯೋ ಅದೇ ಥರ ಇನ್ಸ್ಟೆಂಟ್ ಪನಿಷ್ಮೆಂಟು ಕೂಡ ನಾವು ದುರುಪಯೋಗ ಮಾಡಿಕೊಂಡಾಗ ಅವ್ರು ನಮಗೆ ತಕ್ಷಣ ತೋರಿಸಿದ್ದಾರೆ. ಅವ್ರು ಇದ್ದಾರೆ, ನಾವು ನ್ಯಾಯ ನೀತಿ ಧರ್ಮ ಮೀರಿ ಹೋದರೆ ಅವರ ಕತ್ತಿನೇ ಸಾಕು ನಮಗೆ ಅಂತ. ಈ ಥರ ಇದ್ದಾಗ ನಮಗೆ ಭಯಭಕ್ತಿ ಎರಡೂ ನಾವು ಇಟ್ಕೊಂಡು ವೀರನ ಹತ್ರ ಆ ವೀರಂದು ರಕ್ಷೆದಾರ ಪೂಜೆ ಮಾಡಿಸಿ ತಗೊಳ್ಳೋದು ತುಂಬ ವಿಶೇಷ. ಅದು ಅದು ಮೋಸ್ಟ್ ಬೇಸಿಕ್ ಪೂಜಾ. ಅದು ಅದಾದಮೇಲೆ ವಿಭೂತಿ ಅರ್ಚನೆ. ಅರ್ಚನೆ ಅಂದರೆ ನಾವು ದೇವಸ್ಥಾನದಲ್ಲಿ ನಮಃ ನಮಃ ಅರ್ಚನೆ ಅಲ್ಲ, ಅದು
ನಾಮಾವಳಿ ಅರ್ಚನೆ ಅಲ್ಲ, ಅದು ಇನ್ನೂ ಹೆಚ್ಚಾಗಿ ತಾಂತ್ರಿಕ ರೂಪದಲ್ಲಿ ಮಾಡಿ ದೇವರಿಗೆ ಅಲಂಕಾರ ಮಾಡಿ ವಿಭೂತಿಯಲ್ಲಿ ಆಮೇಲೆ ಅದನ್ನು ಕೊಡುವಂಥದ್ದು ತುಂಬ ವಿಶೇಷ. ಆ ವಿಭೂತಿನ ನಮ್ಮ ನಾವು ಹಣೆಗಿಲಿಟ್ಕೋಬೋದು, ಇಲ್ಲ ನಾವು ನಮ್ಮ ಮನೇಲಿ ಎಲ್ಲ ಕಡೆ ಒಂದು ಚಿಕ್ಕ ಬೌಲಲ್ಲಿ ಹಾಕಿ ಒಂದು ಕಪ್ಪಲ್ಲಿ ಇಟ್ಬಿಟ್ಟು ಓಪನ್ ಇಡ್ಬೋದು. ಸೊ ನೆಗೆಟಿವ್ ಎನರ್ಜಿ ಇದ್ರೆ ತಗೊಳತ್ತೆ. ಕೆಲವು ಸತಿ ಮನೇಲಿ ಎಷ್ಟು ದುಷ್ಟ ಶಕ್ತಿಗಳಿರುತ್ತೆ ಅಂದ್ರೆ ಅದನ್ನ ಪುಡಿನ ಹಾಕಿ ಒರೆಸ್ಬಿಟ್ಟು ಮನೆ ಒರೆಸಕ್ಕೂ ಉಪಯೋಗಿಸ್ಬೋದು. ಅಂದ್ರೆ ನಾವು ಒಂದು ತುಳಿತೀವಪ್ಪ ಅದು ಹೆಂಗೆ ಅಂತಲ್ಲ, ದುಷ್ಟಶಕ್ತಿ ಹೋಗ್ಬೇಕಂದ್ರೆ ಅದು ಕೆಲವು ಸತಿ ಮಾಡ್ಬೇಕಾಗುವಂಥದ್ದು. ಮತ್ತೆ ಕೆಲವು ಸತಿ ನಾವು ಅದನ್ನ ನಮ್ಮ ತಲೆ ಮೇಲೆ ಹಾಕೊಂಡು ಸ್ನಾನ ಮಾಡಿದ್ರೆ ಪೂರ್ತಿ ಆರ ಪ್ರಭಾವಳಿ ಎಲ್ಲ ಕ್ಲೆನ್ಸ್ ಆಗುತ್ತೆ, ಶುದ್ಧತೆಗೆ ಪರಿಶುದ್ಧತೆಗೆ ಹೋಗ್ತೀವಿ. ನಮ್ಮ ಪ್ರಭಾವಳಿ ಶುದ್ಧವಾಗಿ ಇದ್ರೇನೆ ನಾವು ಒಳ್ಳೆ ವಿಚಾರಗಳನ್ನ ಅಟ್ರಾಕ್ಟ್ ಮಾಡಕ್ ಸಾಧ್ಯ. ಕೆಲವು ಸತಿ ಅನ್ಕೋತೀವಿ ಏನಪ್ಪ ಯಾವಾಗ ನೋಡಿದ್ರು ನೆಗೆಟಿವಿಟಿ, ಯಾವಾಗ ನೋಡಿದ್ರು ಪ್ರಾಬ್ಲಮ್, ಇಂಥದ್ದನ್ನೇ ನಾ ಅಟ್ರಾಕ್ಟ್ ಮಾಡ್ತೀನಲ್ಲ, ಎಂಥ ಆಕರ್ಷಣ ಶಕ್ತಿ ನಂದು ಅಂತ. ಅದು ಯಾಕೆಂದ್ರೆ ಪ್ರಭಾವಳಿಲಿ ಪೂರ್ತಿ ಕಲ್ಮಶಗಳು ತುಂಬಿರುತ್ತೆ, ಏನೋ ಬೇಡದಿರೋ ನೆಗೆಟಿವ್ ಎನರ್ಜಿ, ಒಳ್ಳೆ ಎನರ್ಜೀಸ್ ಇರಲ್ಲ, ದುಷ್ಟ ಶಕ್ತಿಗಳು ತುಂಬಿರುತ್ತೆ. ಅದೆಲ್ಲ ಹೋಗಿಸ್ಕೊಂಡಾಗ ಏನಾಗುತ್ತೆ ಗೊತ್ತಾ, ಅದು ಶುದ್ಧತೆ ಆದಾಗ ನಮ್ಮ ಒಳ್ಳೊಳ್ಳೆ ವಿಚಾರಗಳನ್ನ ಅಟ್ರಾಕ್ಟ್ ಮಾಡ್ತೀವಿ. ಹೇಗೆ ಈಗ ನೀವು ನೋಡಿ ಹಣ್ಣಿರ್ಬೋದು ಅಥವಾ ಏನೋ ಕೊಳ್ತೋಗಿರೋದು ಏನೇ ಒಂದು ಇಟ್ರು ಅದಕ್ಕೆ ತಕ್ಕಂತೆ ಕ್ರಿಮಿಕೀಟಗಳು ಎಲ್ಲ ಬಂದು ಅದಕ್ಕೆ ಸೇರ್ಕೊಂಬಿಡುತ್ತೆ. ಅದೇ ಒಂದು ಸಕ್ಕರೆ ಕಡ್ಡಿ ಇದ್ರೂ ಕೂಡ ಇರುವೆ ಬಂದು ಸೇರ್ಕೊಳತ್ತೆ. ನಾವು ಏನಿರುತ್ತೋ ಅದಕ್ಕೆ ತಕ್ಕಂತೆ ಅಟ್ರಾಕ್ಟ್ ಮಾಡ್ತೀವಿ. ನಮ್ಮಲ್ಲಿ ದುಷ್ಟಶಕ್ತಿ ಇದ್ರೆ ಇನ್ನೂ ಹೆಚ್ಚು ದುಷ್ಟಶಕ್ತಿಗಳು, ಇನ್ನೂ ಹೆಚ್ಚು ದುಷ್ಟ ಪರಿಣಾಮ ನೀಡುವಂತಹ ಜನರು, ನಮ್ಮ ಮೇಲೆ ಒಳ್ಳೆ ಪ್ರಭಾವ ಇಲ್ಲದೆ ನಮ್ಗೆ ಹಾನಿ ಮಾಡುವಂಥ ಜನರು, ಅಂಥ ಸಿಚುಯೇಷನ್ಸ್ ಅಟ್ರಾಕ್ಟ್ ಮಾಡ್ತೀವಿ. ನಮ್ಮ ಪ್ರಭಾವಳಿ ಚೆನ್ನಾಗಿದ್ದು ನಾವು ಶುದ್ಧವಾಗಿ ಇಟ್ಕೊಂಡು ಒಳ್ಳೆ ಮನಸ್ಸಲ್ಲಿ ಇದ್ದಾಗ ಒಳ್ಳೊಳ್ಳೆ ವಿಚಾರಗಳನ್ನ ನಾವು ಅಟ್ರಾಕ್ಟ್ ಮಾಡ್ತೀವಿ. ಇದು ತುಂಬಾ ಸಿಂಪಲ್. ಅದೇ ರೀತಿ ನಮ್ಗೆ ವೀರನ್ನು ಯಾವಾಗ್ಲೂ ಅವನ ಒಂದು ದಾರನ ರಕ್ಷೆ ದಾರನ ಕಟ್ಕೊಂಡಿದ್ರೆ ಕೈಯಲ್ಲಿ ನಮ್ಮ ಪ್ರಭಾವಳಿನೂ ಶುದ್ಧವಾಗಿರುತ್ತೆ ಅಂತ ಹೇಳ್ಬೋದು. ಅವಾಗ ನೋಡಿ ಒಳ್ಳೊಳ್ಳೆ ವಿಚಾರನೇ ಅಟ್ರಾಕ್ಟ್ ಮಾಡ್ತೀವಿ. ಸಡನ್ ಆಗಿ ಯಾರೋ ಒಬ್ರು ಬಂದು ಹೇಳ್ತಾರೆ ನಿಮ್ಗೆ ಇಲ್ಲೊಂದು ಆಪರ್ಚುನಿಟಿ ಇದೆ ಇನ್ವೆಸ್ಟ್ ಮಾಡಿ ನಿಮ್ಗೆ ದುಡ್ಡು ಬರುತ್ತೆ ಅಂತ ಹೇಳ್ತಾರೆ. ಇಲ್ಲ ಇಲ್ಲೊಬ್ರು ಡಾಕ್ಟರ್ ಇದ್ದಾರೆ ತುಂಬಾ ಚೆನ್ನಾಗಿ ನೋಡ್ತಾರೆ ನಿಮ್ಗೆ ಹೋಗಿ ಅಲ್ಲಿ ತೋರಿಸ್ಕೊಳ್ಳಿ ಅಂತ ಹೇಳ್ತಾರೆ. ಇಲ್ಲ ನೀವು ದುಡ್ಡು ಆಲ್ರೆಡಿ ಇರುತ್ತೆ ಏನು ಹೆಂಗೆ ಕಾಪಾಡ್ಕೋಬಹುದು ಅಂತ ಹೇಳ್ತಾರೆ. ಇಲ್ಲಾಂದ್ರೆ ಕೆಲವರು ಹದ್ದುಗಳ ತರ ನಮ್ಮ ಹತ್ರ ದುಡ್ಡಿದೆ ಅಂದ್ರೆ ಸಾಕು ಬಂದು ತಗೋಬೇಕು ಅಂತ ನೋಡ್ತಾರೆ. ಇದು ತುಂಬಾ ಕಾಮನ್ ಆಗಿ ಆಗ್ತಾ ಇರುವಂತದ್ದು. ಇನ್ನೂ ಯಾರ್ಯಾರಿಗೆ ಯಾವ್ಯಾವ ತರ ಬೆನಿಫಿಟ್ ಆಗಿದೆ ಅಂತ ಹೇಳ್ಬೇಕಂದ್ರೆ ನನಗೆ 10 ವಿಡಿಯೋ ಮಾಡಿದ್ರು ಸಾಲದು. ಪ್ರತಿ ಒಂದರಲ್ಲೂ ಮಧುರೆ ವೀರನ್ ವಿಭೂತಿ, ಮಧುರೆ ವೀರನ್ ದಾರ, ಮಧುರೆ ವೀರನ್ನ ಸೂಕ್ಷ್ಮ ಪೂಜೆ, ಮಧುರೆ ವೀರನ್ ಮಹಾಸೂಕ್ಷ್ಮ ಪೂಜೆ ಹೆಲ್ಪ್ ಆಗಿದೆ. ಆಗಿಲ್ಲ ಅಂದ್ರೆ ನಾವು ಅನ್ಕೋಬೇಕು ಇದಕ್ಕಿಂತ ದೊಡ್ಡ ಪ್ರಾಬ್ಲಮ್ ಇರೋದ್ರಿಂದ ಅವರು ನಮ್ಗೆ ಬೇರೆ ಏನೋ ಮಾಡಿಸ್ಬೇಕು, ಇನ್ನೂ ಹೆಚ್ಚಾಗಿ ಮುಂದೆ ಹೋಗ್ಬೇಕಂತ ತಿಳಿಸ್ತಾ ಇದ್ದಾರೆ ಅಂತ ಅರ್ಥ ಮಾಡ್ಕೋಬೇಕು. ಪ್ರತಿಯೊಂದಕ್ಕೂ ಸೊಲ್ಯೂಷನ್ ಇದ್ರೂ ಕೂಡ ನಾವು ನಮ್ಮ ಹತ್ರ ಬಂದಾಗ ನಾವು ನೋಡಿ ಹೇಳ್ತೀವಿ ನಿಮ್ಗೆ ಈ ಸಮಸ್ಯೆಗೆ ಏನ್ ಪರಿಹಾರ ಮಧುರೆ ವೀರನ್ ಮಾಡ್ಬೋದು ಅಥವಾ ಬೇರೆ ದೇವ್ರದ್ ಮಾಡ್ಬೇಕಾ ಅಂತ ಹೇಳ್ತೀವಿ. ಅದಕ್ಕೆ ತಕ್ಕಂತೆ ನೀವು ಮಾಡಿಸಿದ್ರೆ ನಿಮ್ಗೆ ಖಂಡಿತ ರಿಸಲ್ಟ್ ಸಿಗತ್ತೆ. ಸಾಮಾನ್ಯವಾಗಿ 3 ಅಮಾವಾಸ್ಯೆ ಅಥವಾ 3 ಹುಣ್ಣಿಮೆ ನೀವು ಯಾವ ಟೈಮಲ್ಲಿ ಪೂಜೆ ಮಾಡಿಸಿರ್ತೀರೋ ಅದರಿಂದ 3 ಅಮಾವಾಸ್ಯೆ ಅಥವಾ ಹುಣ್ಣಿಮೆ ಹತ್ರದಲ್ಲಿ ಏನ್ ಬರುತ್ತೋ ಅದರೊಳಗಡೆ ಒಳ್ಳೆ ರಿಸಲ್ಟ್ ಸಿಗತ್ತೆ. ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಈ ವಿಡಿಯೋ ಮಾಡಿದೀನಿ, ಯಾಕೆಂದ್ರೆ ನನಗ್ ಒಳ್ಳೇದಾಗಿದೆ, ನನ್ನ ಕ್ಲೈಂಟ್ಸ್ ತುಂಬಾ ಜನಕ್ಕೆ ಒಳ್ಳೇದಾಗಿದೆ. ಕೆಲವರು ಒಪ್ಕೊಂಡು ಹೇಳಕ್ ರೆಡಿ ಇರ್ತಾರೆ ಕ್ಯಾಮರಾ ಮುಂದೆ, ಕೆಲವ್ರಿಗೆ ಸಂಕೋಚ ಇರುತ್ತೆ ನಾವು ಬಲವಂತ ಮಾಡೋಕ್ಕಾಗಲ್ಲ. ಆದರೆ ಅವರೆಲ್ಲರೂ ಪರವಾಗಿ ನಾನು ಜನರಲ್ ಆಗಿ ಏನೆಲ್ಲ ಒಳ್ಳೇದಾಗಿದೆ, ಎಕ್ಸಾಮ್ಸ್ ಮುಂಚೆ ಮಕ್ಕಳಿಗೆ ಮದುವೆ ಆಗ್ಬೇಕಾದ್ರೆ ಹುಡುಗ ಹುಡುಗಿ ನೋಡಕ್ ಬರ್ತಾರೆ ಅಂದಾಗ ಮಧುರೆ ವೀರನ್ ಪೂಜೆ ಮಾಡಿಸಿದ್ದಾರೆ. ನಿರ್ವಿಘ್ನವಾಗಿ ಪ್ರಪೋಸಲ್ ಮುಂದೆ ಹೋಗ್ಲಿ, ಆ ಹುಡುಗ ಹುಡುಗಿ ಇಷ್ಟಪಟ್ರೆ ಮದುವೆ ಆಗಕ್ಕೆ ಯಾವ ತರ ಅಡೆತಡೆ ಬರಬಾರ್ದು ಅಂತ ಮಾಡಿಸಿದ್ದಾರೆ. ನೀವು ಏನಂತ ಊಹಿಸ್ಕೊಳಕ್ಕೂ ಆಗಲ್ಲ, ಇದಕ್ಕೂ ಅದಕ್ಕೂ ಏನ್ ಸಂಬಂಧ ಅನ್ಕೋತೀವಿ. ಲ್ಯಾಂಡ್ ಮಾರಾಟ ಆಗ್ತಾ ಇಲ್ಲ, ಮನೆಗೆ ಯಾರು ರೆಂಟ್ಗೆ ಬರ್ತಾ ಇಲ್ಲ ಅಂದ್ರೆ ಕೂಡ ವೀರನ್ ಪೂಜೆ ಮಾಡಿಸಿ ಅಲ್ಲಿ ವಿಭೂತಿ ಹಾಕಿದ ತಕ್ಷಣ ಕ್ಲಿಯರ್ ಆಗಿದೆ. ಕೆಲವರು ಈ ಲಾಟ್ರಿ, ಈ ಫಾರಿನರ್ಸ್ ತುಂಬಾ ಲಾಟ್ರಿ ಗೆಲ್ಬೇಕು ಅದು ಇದು ಅಂದಾಗ ಅಲ್ಲಿ ಕೂಡ ತುಂಬಾ ಹೈ ಲೆವೆಲ್ ಮಾಯಾಮಾಟ ಮಾಡಿಸ್ತಾರಂತೆ. ನಂಬರ್ ಯಾರಿಗೂ ಸಿಗ್ಬಾರ್ದು ಅಂತ ಈ ಆರ್ಗನೈಸರ್ಸ್ ಏನೆ ಈ ಲಾಟ್ರಿ ಕಂಪನಿಗಳೇನೆ ಅಂತವ್ರು ಅದೆಲ್ಲ ಮಾಡಿಸ್ದಾಗ ಅದನ್ನ ಭೇದಿಸಕ್ಕೂ ಕೂಡ ಕೆಲವರು ಬಂದು ಹೇಳಿದ್ದಾರೆ ನಮಗೆ ಮಾಡಿಸಿ ಮಾಡಿಸ್ಕೊಡಿ ವೀರನ್ ಪೂಜೆ ಮಹಾಪೂಜೆ ಮಾಡಿಸಿ ಅಂತ. ಅವಾಗ ನಾವು ಮಾಡಿಸಿದೀವಿ, ಅವ್ರಿಗೆ ತುಂಬ ಚೆನ್ನಾಗಿ ರಿಸಲ್ಟ್ ಬಂದಿದೆ. ಜೊತೆಗೆ ತಾಯ್ತಗಳು ತಗೋತಾರೆ ಅವರು ಬೇರೆ ಮಹಾಲಕ್ಷ್ಮಿ, ಅಷ್ಟಲಕ್ಷ್ಮಿ, ಅಷ್ಟಯಕ್ಷಿಣಿ, ವಾರಾಹಿ ಈ ಥರದ್ದೆಲ್ಲ ಸುಮಾರು ತಾಯ್ತಗಳಿವೆ. ಟ್ಯಾಲಿಸ್ಮನ್ ಅಂತ ವಿಡಿಯೋಸ್ ಮಾಡಿದೀವಿ, ಸೀರೀಸ್ ನೋಡ್ಬೋದು ನೀವು ಇಂಗ್ಲೀಷಲ್ಲಿ. ಸೊ ಅದರಲ್ಲಿ ಕೂಡ ಬೇಕಾಗಿರೋ ಅಂಥದ್ದನ್ನು ನಾವು
ಕಾಯ್ತಗಳನ್ನೂ ಹಾಕೊಂಡು ವೀರನ್ ಪೂಜೆನೂ ಮಾಡಿಸಿ ಒಂಥರ ತುಂಬ ಇಂಪ್ಯಾಕ್ಟ್ಫುಲ್ ಆಗಿ ಪೂಜೆ ಮಾಡಿಸ್ದಾಗ ಇಂಪ್ಯಾಕ್ಟ್ಫುಲ್ ಅಂದರೆ ಒಂದು ಪರಿಣಾಮಕಾರಿಯಾಗಿ ಕಾಣಿಸ್ಬೇಕು ನಿಮಗೆ, ಅದರದ್ದು ಚೇಂಜ್ ಗೊತ್ತಾಗಬೇಕು. ಆ ಥರ ಪೂಜೆ ಮಾಡಿಸ್ದಾಗ ನೀವೇ ನನಗೆ ಮತ್ತೆ ಫೋನ್ ಮಾಡಿ ಹೇಳ್ತೀರಾ ಇಲ್ಲ ತುಂಬ ಒಳ್ಳೆಯದಾಯಿತು ಅಂತ. ಸಾಕಷ್ಟು ಜನ ನನ್ನ ಹೆಸರು ಕೂಡ ನಾನು ನೋಡ್ತಾ ಇದ್ದೆ, ಅವರು ಮೊಬೈಲಲ್ಲಿ ಸೇವ್ ಮಾಡ್ಬೇಕಾದ್ರೆ ಅವ್ರ ಫ್ರೆಂಡ್ಸ್ ಎಲ್ಲ ಹೇಳಿರ್ತಾರೆ ಇವ್ರ ಹತ್ರ ಹೋಗಿ ಈ ಥರ ವೀರನ್ ಪೂಜೆ ಮಾಡಿಸಿ ಅಂತ. ನನ್ನ ಹೆಸರೇ ಮೇಘಲಾ ಜೋಯಿಸ್ ಮಧುರೆ ವೀರನ್ ಪೂಜಾ ಅಂತ ಸೇವ್ ಮಾಡಿಕೊಂಡು ಕೆಲವು ಸತಿ ಪೇಮೆಂಟ್ ಮಾಡಿದಾಗ ಸ್ಕ್ರೀನ್ಶಾಟ್ಸ್ ಕಳಿಸಿದಾರೆ, ಅದನ್ನ ನೋಡಿ ತುಂಬ ಖುಷಿಯಾಯಿತು. ದೇವರ ಹೆಸರು ಜೊತೆಗೆ ನಮ್ಮ ಹೆಸರು ಸೇರಿಸಿದ್ರಲ್ಲ ಅಂತ. ಬೇರೆ ಏನಿಲ್ಲ ಅಂದರೆ ಆದಷ್ಟು ಎಲ್ರಿಗೂ ಒಳ್ಳೆಯದಾಗಲಿ ಅನ್ನೋ ವಿಚಾರದಲ್ಲಿ ಇದು ಕಾನ್ಸ್ಟೆಂಟ್ ರಿಸರ್ಚ್ ನಾವು ಮಾಡ್ತಾನೇ ಇರ್ತೀವಿ, ಪ್ರಯೋಗ ನೋಡ್ತಿರ್ತೀವಿ ಹೇಗೆ ಯಾವ್ದು ರಿಸಲ್ಟ್ ಕೊಡ್ತದೆ, ಎಷ್ಟು ಪ್ರಾಬ್ಲಮ್ ಇದೆ, ಕಾಮನ್ ಪ್ರಾಬ್ಲಮ್ಸ್ ಜನರಿಗೆ ಏನು, ಅದಕ್ಕೆ ಯಾವ ಥರ ಸೊಲ್ಯೂಷನ್ ಅಂತ ಇದೆಲ್ಲ ನಾವು ಮಾಡಿಸ್ತಾ ಬಂದಾಗ ಕಾಮನ್ ಕನ್ಕ್ಲೂಷನ್ ನನಗೆ ಇತ್ತೀಚೆಗೆ ಅಂದರೆ ಮಧುರ ವೀರನ್ ಪೂಜೆನೇ. ತಕ್ಷಣ ರಿಸಲ್ಟ್ ಸಿಕ್ಕಿರುವಂತಹ ಪೂಜೆ, ತುಂಬ ಶಕ್ತಿಯುಕ್ತ ದೇವರು. ಎಷ್ಟು ಅವ್ರಿಗೆ ಅವ್ರ ಕತ್ತಿಯಿಂದ ನಮಗೆ ಶಕ್ತಿ ಕೊಡ್ತಾರೆ ಅಂದರೆ ಧೈರ್ಯ ಬೆಚ್ಚೋ ಅಂಥದ್ದು, ರಾತ್ರಿ ನಿದ್ದೆ ಬರ್ತಾ ಇಲ್ಲ, ಕೆಟ್ಟ ಕನಸುಗಳು ಎಲ್ಲದಕ್ಕೂ ಅವರ ದಾರ. ಕೈಯಲ್ಲಿ ಕಟ್ಕೊಂಬಿಟ್ರೆ ನಮಗೇನು ತೊಂದರೆ ಆಗಲ್ಲ, ಒಳ್ಳೆ ನಿದ್ದೆ ಮಾಡ್ತೀವಿ ನಾವು, ಏನು ಜಾಸ್ತಿ ಖರ್ಚು ಇಲ್ಲ ಇದರಲ್ಲಿ. ಮಾಡಿಸ್ಬೋದು ನೀವು ಕೂಡ, ನಮಗೇನು ಪ್ರಾಬ್ಲಮ್ ಇಲ್ಲ ಮೇಡಮ್. ಏನು ಮಾಡಿಸೋದು ಅಂದರೆ ತಿರ್ಗಾ ನಾ ಹೇಳ್ತೀನಿ, ಇದು ಮಾಡಿಸಿ ಏನು ಪ್ರಾಬ್ಲಮ್ ಮುಂದೆನೂ ಬರೋಲ್ಲ, ಬಂದರೂ ನಮಗೆ ಎದುರಿಸೋ ಶಕ್ತಿ ಇರುತ್ತೆ. ತುಂಬ ಹೈ ಡಿಗ್ರಿ ಕರ್ಮ ಇದ್ದಾಗ ಬರುತ್ತೆ ಕೆಲವು ಸತಿ ಪ್ರಾರಬ್ಧಗಳು ಒಕ್ಕರಿಸ್ಕೊಂಡಾಗ, ನಾವು ಅವಾಗ ಯಾವ ಥರ ಎದುರಿಸ್ಬೇಕು ಅನ್ನೋ ಪ್ರೇರಣೆ ಶಕ್ತಿ ಧೈರ್ಯ, ಮೇನ್ಲಿ ಧೈರ್ಯ ಇದ್ದರೆ ಪ್ರಾಬ್ಲಮ್ ಓಡೋಗ್ಬಿಡುತ್ತೆ ಅಂತ ಹೇಳ್ತೀವಿ ನಾವು. ಅರ್ಧ ಧೈರ್ಯ ಇಲ್ಲದೆ ಇರೋದ್ರಿಂದ ಹೆಚ್ಚಾಗುತ್ತೆ ಪ್ರಾಬ್ಲಮ್. 1% ಇರೋ ಪ್ರಾಬ್ಲಮ್ 100% ಥರ ಕಾಣುತ್ತೆ ನಮಗೆ, ಏಕೆಂದರೆ ಅದು ನಮ್ಗೆ ಧೈರ್ಯ ಇಲ್ಲದೆ ಇರೋದ್ರಿಂದ. ಸೊ ನಾವು ಅದನ್ನ ಧೈರ್ಯವಾಗಿ ಎದುರಿಸೋದಕ್ಕೂ ಶಕ್ತಿ ಕೂಡ ವೀರನ್ ಕೊಡ್ತಾನೆ. ಸೊ ನಿಮಗೇನು ತೊಂದರೆ ಇಲ್ಲ ಅಂದ್ರೂ ತೊಂದರೆ ಇಲ್ಲ, ಯಾವುದಕ್ಕೂ ಮಾಡಿಸಿ, ನಿಮ್ಮ ಮನೇಲಿ ಇರೋರೆಲ್ಲರೂ ಒಂದೊಂದು ದಾರ ಕಟ್ಕೊಳ್ಳಿ ಕೈಯಲ್ಲಿ, ತುಂಬ ಒಳ್ಳೆಯದಾಗತ್ತೆ, ಶುಭ ಶಕುನಗಳಾಗತ್ತೆ, ಶುಭ ಯೋಗಗಳನ್ನ ನೀವು ಅಟ್ರಾಕ್ಟ್ ಮಾಡ್ತೀರಾ ನಿಮ್ಮ ಜಾತಕದಲ್ಲಿ. ಯಾವ ಥರ ದುಷ್ಟಗ್ರಹಗಳ ಪರಿಣಾಮನೂ ನಿಮ್ಮ ಮೇಲೆ ಬೀರದಿರೋ ಹಾಗೆ ಮಾಡ್ತಾರೆ. ನಮ್ಮ ಶ್ರದ್ಧೆ ಭಕ್ತಿ ನಂಬಿಕೆನೂ ಅದಕ್ಕೆ ತುಂಬ ಮುಖ್ಯ. ಮತ್ತು ಯಾವ ಟೈಮಲ್ಲಿ ನಾವು ಏನು ಮಾಡಿಸ್ಬೇಕೋ ಅದು ಮಾಡಿಸಿದ್ರೆ ತಕ್ಷಣ ಬೀಸೋದೊಣ್ಣೆ ತಪ್ಪಿಸ್ಕೊಂಡ್ರೆ 100 ವರ್ಷ ಆಯಸ್ಸು ಅಂತ ಹೇಳ್ದಂಗೆ, ನಾವು ಬೀಸೋದೊಣ್ಣೆನ ತಪ್ಪಿಸ್ಕೋಬೇಕು, ಖಂಡಿತವಾಗ್ಲೂ 100 ವರ್ಷ ನಮಗೆ ಆಯಸ್ಸು. ಎಲ್ರಿಗೂ ಒಳ್ಳೆಯದಾಗಲಿ, ನಮಸ್ಕಾರ.